ಹೇಳಿ ಸರ್, ಹೇಳಿ ಸರ್, ನಾನು ಮಾಡ್ಲಿ ಹೇಳಿ ಸರ್, ನಾನು ಮಾಡ್ಲಿ ಸರ್. ಪ್ರತಾಪ್, ಒಬ್ಬ ಪೊಲೀಸ್ ಆಫೀಸರ್ಗೆ ಸೆಂಟಿಮೆಂಟ್ ಇರಬಾರ್ದು. ಸೆಂಟಿಮೆಂಟ್ ಇದ್ರೆ ಪೊಲೀಸ್ ಆಫೀಸರ್ ಆಗಬಾರ್ದು. ತನ್ನ ಸ್ವಾರ್ಥಕ್ಕೆ ನ್ಯಾಯಾನ ಬಲಿ ಕೊಡುವ ಅಧಿಕಾರ ಯಾರಿಗೂ ಇಲ್ಲ ಪ್ರತಾಪ್, ಯಾರಿಗೂ ಇಲ್ಲ. ನನ್ನ ಕ್ಷಮಿಸಿ ಸರ್. ನಿನಗೆ ಕ್ಷಮೆ ಇದೆ. ಏನ್ ಗೊತ್ತಾ, ಬೆಟರ್ ಯು ರಿಸೈನ್ ಯುವರ್ ಜಾಬ್. Yes, you are unfit to be a police officer. Remove it, I say. Remove it. Remove it. Remove it. Remove it. Yes, sir. I am unfit for this job. So, this is my last salute, sir. ಅಗ್ನಿ, ನೆನ್ನೆ ನಿನ್ನ ಆಫೀಸ್ನಲ್ಲಿ ನನಗೆ ಮಾಡಿದ ಅವಮಾನ ನಿನಗೆ, ನಿನ್ನ ಜೂನಿಯರ್ಗೆ ಗೊತ್ತು. ಆದ್ರಿವತ್ತು ನಿನಗಾದ ಅವಮಾನ ಇಡೀ ಊರಿಗೇ ಗೊತ್ತಾಯ್ತು. ನೆನ್ನೆ ನೀನು ಕೇಳ್ದಲ್ಲ, ನಾನು ಮಹಾತ್ಮ ಗಾಂಧಿ ಜೊತೆ ಸ್ವತಂತ್ರಕ್ಕೆ ಹೋರಾಡಿದವನು ಅಲ್ಲ, ಸುಭಾಷ್ ಚಂದ್ರ ಬೋಸ್ ಕ್ಲಾಸ್ಮೇಟು ಅಲ್ಲ, ಹಾ ಕನ್ನಂಬಾಡಿ ಕಟ್ಟೆ ಕಟ್ಟೋದಕ್ಕೆ ಪ್ಲಾನ್ ಕೊಟ್ಟವನೂ ಅಲ್ಲ. ಆದರೆ ರಾಜಕಾರಣಿ, ಕ್ರಿಮಿನಲ್ ರಾಜಕಾರಣಿ. ನೀನ್ ನ್ಯಾಯದೇವತೆ ಕಣ್ಣಿಂದ ತಪ್ಪಿಸ್ಕೋಬಹುದು, ಆದ್ರೆ ಅಗ್ನಿ, ಈ ಅಗ್ನಿ ಕಣ್ಣಿಂದ ತಪ್ಪಿಸ್ಕೊಳ್ಳಕ್ಕೆ ಸಾಧ್ಯನೇ ಇಲ್ಲ. ಅಗ್ನಿ ಸರ್, ಸಾರಿ ಕೋರ್ಟ್ ನನ್ನ ನಡೆದ ವಿಷಯ ಕೇಳಿ ತುಂಬಾ ಬೇಜಾರಾಯ್ತು. ಎನಿವೇ ನಮ್ ಪ್ರೊಫೆಷನಲ್ ಇದೆಲ್ಲ ಕಾಮನ್, ಡೋಂಟ್ ವರಿ. ವಿಜಯ ಇವತ್ತಲ್ಲ ನಾಳೆ ನಿಂದೆ. ಥ್ಯಾಂಕ್ ಯು ಸರ್. ಗುಡ್. ಬೈದಿ ಬೈ ಕಿರಣ್ಸ್ ಕೇಸ್ ಏನಾಯ್ತು? ಅದ್ರ ಬಗ್ಗೆ ಹೋಗ್ತಾ ಇದ್ದೀನಿ ಸರ್. ಗುಡ್, ಕ್ಯಾರಿ ಆನ್ ಸರ್. ವಿಜಯ್ ಸರ್, ಪ್ಲೀಸ್ ಕಮ್ ವಿತ್ ಮೀ. ಹಲೋ, ಸ್ವಾತಿ ಕೊಲೆ ಕೇಸಿಗೆ ಸಂಬಂಧಪಟ್ಟ ಫೈಲು ಇದೆ ಸರ್. ಕೊಲೆ ನಡೆದ ಜಾಗಕ್ಕೆ ಮೊದಲು ನೀವೇ ಹೋದ್ರ? ಎಸ್ ಸರ್. ಅಲ್ಲಿ ನಿಮಗೆ ಏನಾದ್ರೂ ಕೊಲೆ ಬಗ್ಗೆ ಕ್ಲೂ ಸಿಕ್ತಾ? ಅಲ್ಲೊಬ್ಬ ವಿದ್ಯಾರ್ಥಿ ಹುಚ್ಚನಂತೆ ವರ್ತಿಸ್ತಿದ್ದ, ಸ್ವಾತಿನ ನಾನೇ ಕೊಂದೆ ನಾನೇ ಕೊಂದೆ ಅಂತಿದ್ದ, ಹಾಗಾಗಿ ಅದು ಕೊಲೆನೇ ಆಗಿರ್ಬೋದು ಅಂತ ನನಗೆ ಅನುಮಾನ ಬಂತು ಸರ್. ಮತ್ತೆ ನೀವು ಅವನನ್ನ ಯಾಕೆ ಹ್ಯಾಂಡ್ ಓವರ್ ತಗೊಳ್ಳಿಲ್ಲ ಸರ್? ಅವನ ಹುಚ್ಚ, ಅವನ ರೀತಿ ನಡವಳಿಕೆ ನೋಡಿದ್ರೆ ನನಗೆ ಅವನ ಮೇಲೆ ಅನುಮಾನ ಬರಲಿಲ್ಲ, ಹಾಗಾಗಿ ಆಕ್ಷನ್ ತಗೊಳ್ಳಿಲ್ಲ, ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸ್ಕೊಟ್ಟೆ. ಓಕೆ, ಮೆಡಿಕಲ್ ರಿಪೋರ್ಟ್ ಪ್ರಕಾರ ಇದು ಕೊಲೆ ಅನ್ನೋ ಅನುಮಾನ ಬಂತು, ಆವಾಗ ಕಿರಣ್ ಈ ಕೇಸನ್ನು ತಗೊಂಡ್ರು. ಈ ಕೇಸ್ ರೀಇನ್ವೆಸ್ಟಿಗೇಷನ್ ಮಾಡೋಕೆ ನೀವು ಕಿರಣ್ ಕಾಲೇಜಿಗೆ ಹೋದ್ರಿ, ಅಲ್ಲಿ ಯಾರನ್ನ ವಿಚಾರಿಸಿದ್ರಿ? ನಾವಲ್ಲಿ ವಿದ್ಯಾರ್ಥಿಗಳನ್ನ ವಿಚಾರಿಸಿದಾಗ ಯಾರಿಂದೂ ಸರಿಯಾದ ಉತ್ತರ ಸಿಗಲಿಲ್ಲ, ಆದ್ರೆ ಒಬ್ಬ ವಿದ್ಯಾರ್ಥಿ ಮಾತ್ರ ಅದು ಕೊಲೆ ಅಂತ ಸುಳಿವು ಕೊಟ್ಟ. ಅದು ಯಾರು ಸರ್? ಅದು ಓಕೆ ಓಕೆ, ನಾನೇ ಹೇಳ್ತೀನಿ, ಅದು ಧರ್ಮ ಅಲ್ವಾ? ಹೌದು. ಬೈ ದ ಬೈ ಮಿಸ್ಟರ್ ದೇವ, ಧರ್ಮ ನಿಮಗೆ ಹ್ಯಾಕ್ ಗೊತ್ತು? ಅವನ ಕಾಲೇಜ್ ವಿದ್ಯಾರ್ಥಿ ಅಷ್ಟೇ. ನಿಮ್ ಇನ್ವೆಸ್ಟಿಗೇಷನ್ ಪ್ರಕಾರ ರಿಸಲ್ಟ್ ನಲ್ಲಿ ವಿಕಾಸ್ ಫೇಲ್ ಆಗಿದ್ದ ಸರ್. ಫೇಲ್ ಆಗಿದ್ದಕ್ಕೆ ಆ ದಿನ ಸ್ವಾತಿ ವಿಕಾಸ್ ಅನ್ನ ಗೇಲಿ ಮಾಡಿದ್ಲು. ಆ ಕೋಪಕ್ಕೆ ವಿಕಾಸ್ ಸ್ವಾತಿನ ವಿಚಿತ್ರವಾಗಿ ಹೊಡೆದು ಸಾಯಿಸ್ತ. ಎಸ್ ಸರ್. ಬಟ್ ಐ ಮೈಂಡ್ ಯು, ವಿಕಾಸ್ ವಾಸ್ ಅ ರ್ಯಾಂಕ್ ಸ್ಟೂಡೆಂಟ್. ಬಟ್ ಎನಿವೇ ಈ ಡೌಟ್ ಧರ್ಮನಿಗೆ ಮಾತ್ರ ಬಂತು, ಕಾಲೇಜಿನಲ್ಲಿ ಬೇರೆ ಯಾರಿಗೂ ಬಂದಿಲ್ಲ. ಸ್ವಾತಿ ಸತ್ತಾಗಲೂ ಸ್ಪಾಟ್ ನಲ್ಲಿ ಆಲ್ಬರ್ಟ್ ಇರಲಿಲ್ಲ, ನೀ ಫಸ್ಟ್ ಟೈಮ್ ಇನ್ವೆಸ್ಟಿಗೇಷನ್ ಮಾಡಿದಾಗಲೂ ಆಲ್ಬರ್ಟ್ ಇರಲಿಲ್ಲ, ಕಿರಣ್ ಇನ್ವೆಸ್ಟಿಗೇಷನ್ ಮಾಡಿದಾಗಲೂ ಆಲ್ಬರ್ಟ್ ಇರಲಿಲ್ಲ, ಅಂದ್ಮೇಲೆ ಸ್ವಾತಿನ ವಿಕಾಸೇ ಸಾಯಿಸ್ದ ಅಂತ ಆಲ್ಬರ್ಟ್ಗೆ ಮಾತ್ರ ಹ್ಯಾಕ್ ಗೊತ್ತಾಯ್ತು ಸರ್? ಅದಲ್ಲ, ರಿಲ್ಯಾಕ್ಸ್ ರಿಲ್ಯಾಕ್ಸ್. ಆಲ್ಬರ್ಟ್ ನ ನೀವು ವಿಕಾಸ್ ಸತ್ತ ಸ್ಪಾಟ್ ನಲ್ಲಿ ಅರೆಸ್ಟ್ ಮಾಡಲಿಲ್ಲ, ಆಮ್ ರೈಟ್ ಮಿಸ್ಟರ್ ದೇವ? ಎಸ್ ಸರ್. ಗುಡ್. ಕಮಿಂಗ್ ಟು ನೆಕ್ಸ್ಟ್ ಪಾಯಿಂಟ್, ಕಿರಣ್ ನಿಮ್ಮನ್ನ ಕಮಿಷನರ್ ಆಫೀಸ್ ನಲ್ಲಿರೋ ಫೈಲ್ ತರೋದಕ್ಕೆ ಕಳಿಸಿದ್ರು, ಆದ್ರೆ ನೀವು ತರಲಿಲ್ಲ. ಯಾಕೆ? ಓ ಐ ಆಮ್ ಸಾರಿ, ದಾರಿಲಿ ನಿಮ್ಮನ್ನ ಯಾರೋ ಹೊಡೆದು ಫೈಲ್ ಕಿತ್ಕೊಂಡು ಹೋದ್ರು. ಅವರು ಯಾರು ಅಂತ ನಿಮಗೆ ಗೊತ್ತಾಗಿಲ್ವಾ ಮಿಸ್ಟರ್ ದೇವ? ಅವರು ಮುಖವಾಡ ಹಾಕಿದ್ರು ಸರ್. ಓಕೆ ಓಕೆ ಓಕೆ. ಅಲ್ಲಿಂದ ನೀವು ಸ್ಟೇಷನ್ಗೆ ಬಂದ್ರಿ, ಅಷ್ಟರಲ್ಲಿ ಆಲ್ಬರ್ಟ್ ಕದೇ ಮುಗಿದೋಗಿತ್ತು. ಆವಾಗ ನೀವು ಕಿರಣ್ ಟಾರ್ಚರ್ ಇಂದಾನೆ ಆಲ್ಬರ್ಟ್ ಸತ್ತ ಅಂದ್ರಿ, ಕಿರಣ್ ಕೋಪದಿಂದ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು, ನೀವು ಹಾಸ್ಪಿಟಲ್ಗೆ ಸೇರಿದ್ರಿ, ಆವತ್ತೇ ಕಿರಣ್ ಕೊಲೆ ಆಯ್ತು. ವಾಟ್ ಎ ಬ್ಯೂಟಿಫುಲ್ ಸ್ಟೋರಿ ಮಿಸ್ಟರ್ ದೇವ. ಎಲ್ಲ ಪ್ಲಾನ್ ಪ್ರಕಾರ ನಡೆದೋಯ್ತು. ಆಲ್ಬರ್ಟ್ ಬಾಡಿನ ರಾಣಾ ಅವ್ರ ಮನೆಯವ್ರಿಗೆ ಒಪ್ಪಿಸಿದ ವಿಥೌಟ್ ಎ ಪೋಸ್ಟ್ ಮಾರ್ಟಮ್. ಮಿಸ್ಟರ್ ದೇವ, ಆಲ್ಬರ್ಟ್ ಇಸ್ ಅ ಕ್ರಿಸ್ಟಿಯನ್, ಅವನ ಬಾಡಿನ ಸುಟ್ಟಿರೋಲ್ಲ, ಪೆಟ್ಟಿಗೆಯಲ್ಲಿ ಟೂ ಮನ್ ಮಾಡಿರ್ತಾರೆ. ಸೊ ಇನ್ನು ಬಾಡಿ ಸ್ಪಾಯಿಲ್ ಆಗೋಕೆ ಚಾನ್ಸೇ ಇಲ್ಲ. ಐ ವಾಂಟ್ ಟು ಸಿ ದಟ್ ಬಾಡಿ ಇಮಿಡಿಯೇಟ್ಲಿ ಸರ್.
ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡಿಸಿ ರಿಪೋರ್ಟ್ ತಗೊಂಡು ಬನ್ನಿ. ಓಕೆ ಸರ್. ಮಿಸ್ಟರ್ ದೇವ ಸರ್, ನೀವು ಇಲ್ಲೇ ಇರಿ. ಎಸ್ ಸರ್. ಮಿಸ್ಟರ್ ರಾಣಾ, ಆಲ್ಬರ್ಟ್ ಬಾಡಿನ ವಿಥೌಟ್ ಪೋಸ್ಟ್ ಮಾರ್ಟಮ್ ಯಾಕೆ ಅವ್ರ ಮನೆಯವ್ರಿಗೆ ಒಪ್ಪಿಸಿದ್ರಿ? ಸರ್, ಅದು ಲಾಕಪ್ ಡೆತ್. ಅದು ಒಬ್ಬ ಸೆಂಟ್ರಲ್ ಆಫೀಸರ್ ಕೈಯಿಂದ ಆಗಿದ್ದು. ಅದು ಗೊತ್ತಾದ್ರೆ ತೊಂದರೆ ಆಗ್ಬಹುದು ಅಂತ. ದೇವ ಆಲ್ಬರ್ಟ್ ನ ಕಸ್ಟಡಿ ಕರ್ಕೊಂಡು ಬಂದಾಗ ಎಷ್ಟು ಗಂಟೆ? ಕಿರಣ್ ಬಂದಾಗ ಎಷ್ಟು ಗಂಟೆ? ನಾವ್ ಇನ್ಫಾರ್ಮ್ ಮಾಡಿದ್ ಒನ್ ಅವರ್ ಬಂದ್ರು ಸರ್. ಅವ್ರು ಬರೋ ಒನ್ ಅವರ್ ಒಳಗೆ ನೀವೇನಾದ್ರೂ ಆಲ್ಬರ್ಟ್ ನ ಟಾರ್ಚರ್ ಮಾಡಿದ್ರ ರಾಣಾ? ಇಲ್ಲ ಇಲ್ಲ. ಓಕೆ ಓಕೆ, ಕಿರಣ್ ಒಬ್ರೇ ಟಾರ್ಚರ್ ಮಾಡಿದ್ರಲ್ವಾ? ಎಸ್ ಸರ್. ಸೆಂಟ್ರಲ್ ನಿಂದ ಬಂದಂತ ಆಫೀಸರ್ ಎಲ್ಲಾ ರೀತಿಯಲ್ಲಿ ಟ್ರೈನ್ಡ್ ಆಗಿ ಬರ್ತಾರೆ ಅಂತ, ಅದರಲ್ಲಿ ಕಿರಣ್ ಟಾರ್ಚರ್ ಇಂದಾನೇ ಆಲ್ಬರ್ಟ್ ಸತ್ತ ಅಂತೀರಾ? ನನಗೇನು ಡೌಟ್, ನೀವೇನ್ ಹೇಳ್ತೀರಾ ರಾಣಾ? ಸರ್, ವಿಕಾಸ್ ಅನ್ನ ಕೊಲೆ ಮಾಡಿದ್ದು ಆಲ್ಬರ್ಟ್ ಅಲ್ಲ ಅಂತ ಅನುಮಾನ ಬಂದ ಕಿರಣ್ ಅದಕ್ಕೆ ಸಂಬಂಧಪಟ್ಟ ಫೈಲ್ ಅನ್ನ ತರಕ್ಕೆ ದೇವನನ್ನು ಚಾಂಬರ್ ಕಳಿಸಿದ್ರು. ಆ ಫೈಲ್ ಬಂದ್ರೆ ಎಲ್ಲಿ ಆಲ್ಬರ್ಟ್ ಅಪರಾಧಿ ಅಲ್ಲ ಅಂತ ಗೊತ್ತಾಗ್ಬಿಡುತ್ತೆ ಅಂದ್ಕೊಂಡು ಆಲ್ಬರ್ಟ್ ಕಥೆನೆ ಮುಗಿಸಿದ್ರಿ. ಆಗ ಕಿರಣ್ ಮತ್ತು ನೀವು ಬಿಟ್ರೆ ಮೂರನೇ ವ್ಯಕ್ತಿ ಬೇರೆ ಯಾರೂ ಇರಲಿಲ್ಲ. ಯಾವಾಗ ದೇವ ಫೈಲ್ ಇಲ್ಲ ಅಂತ ಬಂದ್ರು, ಕಿರಣ್ಗೆ ಅನುಮಾನ ಬಂದು ದೇವನ್ ಜೊತೆ ಸೆಲ್ಕ್ ಹೋದ್ರು. ಆಗ್ಲೇ ಆಲ್ಬರ್ಟ್ ಕೊಲೆ ಆಗಿದ್ದ. ಆಲ್ಬರ್ಟ್ ನ ಟಾರ್ಚರ್ ಮಾಡಿದ್ದು ಕಿರಣ್ ಅಂತ ನಿಮಗೂ ದೇವನ್ಗೂ ಗೊತ್ತಿತ್ತು. ಆಲ್ಬರ್ಟ್ ನ ಕೊಲೆ ಮಾಡಿದ ಅಪವಾದ ಕಿರಣ್ ಮೇಲೆ ಬರುತ್ತೆ ಅಂತ ನೀವು ತಿಳ್ಕೊಂಡ್ರಿ, ಆದ್ರೆ ನೀವ್ ಅಂದ್ಕೊಂಡ ಹಾಗೆ ನಡೀಲಿಲ್ಲ. ಇದೊಂದು ಪ್ರೀ ಪ್ಲಾನ್ ಮರ್ಡರ್ ಅಂತ ಕಿರಣ್ಗೆ ಗೊತ್ತಾಯ್ತು. ಇನ್ನು ನಿಮ್ಗೆ ಉಳಿಗಾಲನೇ ಇಲ್ಲ ಅಂತ ಕಿರಣನ್ನ ನೀವೇ ಮುಗಿಸ್ಬಿಟ್ರಿ. ಕಿರಣನ್ನ ಸಾಯಿಸಿಲ್ಲ, ಆಲ್ಬರ್ಟ್ ಸಾಯಿಸಿದ್ರಲ್ವಾ? ನಾನು ಆಲ್ಬರ್ಟ್ ಸಾಯಿಸಿಲ್ಲ. ಹಾಗಾದ್ರೆ ಕಿರಣನ್ನ ಸಾಯಿಸಿದ್ರಿ? ನಾನು ಯಾರನ್ನು ಸಾಯಿಸಿಲ್ಲ. ಸಾಯಿಸಿದ್ರಿ? ನಾನೇ ಸಾಯಿಸಿದೆ ಅಂತ ಹೇಗೆ ಹೇಳ್ತೀರಿ? ಆಲ್ಬರ್ಟ್ ಬಾಡಿನ ಹೊರ ತೆಗೆದಾಗ ಅವನ್ ಕತ್ತು ಇಸ್ಕಿ ಸಾಯಿಸಿರೋ ನಿನ್ ಕೈ ಕುರ್ತೆ ನೀವು ಬಿಟ್ಟಿರೋ. ಯಾರಾದ್ರೂ ಬಂದ್ರ? ಯಾರು ಇಲ್ವಲ್ಲ, ಏನಾಯ್ತು ಸರ್? ಏನಾಯ್ತ? ಇರೋ ಒಂದು ಸಾಕ್ಷಿ ರಾಣ, ಅವರು ಕಿಲ್ ಆಗ್ಬಿಟ್ಟ ವಿತಿನ್ ಸೆಕೆಂಡ್ ವಿತಿನ್ ಸೆಕೆಂಡ್. ಏನ್ ಹೇಳ್ತಾ ಇದ್ದೀರಾ ಸರ್? ನಾನು ಇಲ್ಲೇ ಇದ್ದೀನಿ, ಯಾರು ಬಂದಿಲ್ಲ. ದೇವಾ ಸರ್, ಗಿವ್ ಯು ಗನ್. ಬಟ್ ವೈ ಶಾಡ ಸರ್? ದೇವಾ ಸರ್, ಈ ಬುಲೆಟ್ ಎಲ್ಲಿ ಅದು? ನೀನು ಪೊಲೀಸ್ ಜೀಪಲ್ಲಿ ಕೂತ್ಕೊಳ್ಳಕ್ಕೆ ಲಾಯಕ್ಕೆಲ್ಲ ಏನ್ ಸರ್ ಇದೆಲ್ಲ? ದಯವಿಟ್ಟು ನನ್ನ ಮಾತು ಕೇಳಿ ಸರ್, ಪ್ಲೀಸ್ ಸರ್. ಸರ್ ಪ್ಲೀಸ್ ಸರ್. ನಿನ್ನಂಥ ಕಚಡ ನನ್ನ ಮಕ್ಕಳಿರೋದ್ರಿಂದಾನೆ ಜನಗಳು ಪೊಲೀಸ್ ಡಿಪಾರ್ಟ್ಮೆಂಟ್ನ ಕೀಳ್ಮಟ್ಟದಲ್ಲಿ ನೋಡ್ತಾ ಇದ್ದಾರೆ. ರೆಸ್ಪಾನ್ಸಿಬಲ್ ಪೊಲೀಸ್ ಆಫೀಸರ್ ಆಗಿ ಕ್ರಿಮಿನಲ್ಸ್ ನ ಸಪೋರ್ಟ್ ಮಾಡ್ತೀಯ, ಸುವರ್ಣನ್ ಮಗನೇ. ಒಬ್ಬ ಪೊಲೀಸ್ ಆಗಿ ನೀವು ನಮ್ಮಂತ ಜನರನ್ನು ಕಾಪಾಡಬೇಕಾದ ನೀವೇ ನಡರಸ್ತಲ್ಲಿ ಹೊಡೆದಾಡ್ಕೊಂಡು ಸಾಯ್ತಾ ಇದ್ರೆ ನಮ್ಮಂತ ಜನ ಸಾವಿರದ ಗತಿ ಏನ್ರಿ? ಏನ್ ನಡೀತು ಅಂತ ತಿಳಿದೆ ಮಾತಾಡಬೇಡ. ಇಂಥ ನೀಚರು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರಬಾರ್ದು. ನೀನೇನೇ ಹೇಳಿದ್ರು ನೀನ್ ಮಾಡಿರೋ ತಪ್ಪು. ಏನ್ ತಪ್ಪು? ಯಾವ ತಪ್ಪು? ಇಂಥ ಬೇವರ್ಸಿ ನನ್ನ ಮಕ್ಕಳು ಸತ್ತ ತಪ್ಪು ಅಂತೆ ತಪ್ಪು. ಕಾಸರಗೋಡ್ನ ಕೇರಳದವರು ಕಿತ್ಕೊಂಡ್ರು, ಆವಾಗ್ಲೂ ಹೇಳಿಲ್ಲ ತಪ್ಪು ಅಂತ.